ಇವತ್ತು ಬೆಂಗಳೂರಿನಲ್ಲಿ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಆರ್ಸಿಬಿ ಯ ಮೊದಲ ಪಂದ್ಯ ನಡೆಯಲಿದೆ ಇದೇನು ಕೆಲವೇ ಗಂಟೆಗಳು ಮಾತ್ರ ಬಾಕಿ ಇದೆ ಮೂರು ವರ್ಷದ ಬಳಿಕ ತವರಿನಲ್ಲಿ ಅಬ್ಬರಿಸಲಿದೆ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಇಂದು ಸಂಜೆ 7:30 ಕ್ಕೆ ಮುಂಬೈ ವಿರುದ್ಧ ಆರ್ಸಿಬಿ ಪಂದ್ಯ ನಡೆಯಲಿದೆ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಐಪಿಎಲ್ ಪಂದ್ಯ ನಡೆಯಲಿದೆ ಮೂರು ವರ್ಷಗಳಾಯಿತು ಐಪಿಎಲ್ ಪಂದ್ಯ ನಡೆದಿರಲಿಲ್ಲ ಬೆಂಗಳೂರಿನಲ್ಲಿ ಹಾಗಾಗಿ ಸಾಕಷ್ಟು ಸಂಖ್ಯೆಯಲ್ಲಿ ಅಭಿಮಾನಿಗಳು ಜಮಾವಣೆಗೊಂಡಿದ್ದಾರೆ ಚಿನ್ನಸ್ವಾಮಿ ಕ್ರೀಡಾಂಗಣದ ಸುತ್ತಲೂ ಕೂಡ ಈಗಾಗಲೇ ಬಹಳಷ್ಟು ಬಿಗಿ ಪೊಲೀಸ್ ಬಂದೋಬಸ್ತ್ ಅನ್ನು ಕೂಡ ಕಲ್ಪಿಸಲಾಗಿದೆ ಅಂತ ಹೇಳಿದ್ರೆ ಲಕ್ಷಾಂತರ ಸಂಖ್ಯೆಯಲ್ಲಿ ಅಭಿಮಾನಿಗಳು ಅಲ್ಲಿ ಜಮಾವಣೆಗೊಂಡಿದ್ದಾರೆ ಹಾಗಾಗಿ ಈಗಾಗಲೇ ಸ್ಟೇಡಿಯಂನ ಸುತ್ತ ಸ್ಟೇಡಿಯಂನತ್ತ ಅಭಿಮಾನಿಗಳು ಬರ್ತಾ ಇದ್ದಾರೆ ಇವತ್ತು ಬೆಂಗಳೂರಿನಲ್ಲಿ ಆರ್ಸಿಬಿ ಪಂದ್ಯ ಇರುವಂತ ಹಿನ್ನೆಲೆಯಲ್ಲಿ ತಡರಾತ್ರಿವರೆಗೂ ಕೂಡ ಬಸ್ ಸೇವೆಯನ್ನು ವಿಸ್ತರಣೆ ಮಾಡಿದೆ ಬಿಎಂಟಿಸಿ ನಮ್ಮ ಮೆಟ್ರೋ ಸೇವೆಯಲ್ಲೂ ಕೂಡ ವಿಸ್ತರಣೆ ಮಾಡಲಾಗಿದೆ ಅನ್ನೋದು ಗೊತ್ತಾಗ್ತಾ ಇದೆ ಎಸ್ ನಿಮಗೆ ದೃಶ್ಯದಲ್ಲಿ ನಾವು ತೋರಿಸ್ತಾ ಇದೀವಲ್ಲ ಸಾಕಷ್ಟು ಸಂಖ್ಯೆಯಲ್ಲಿ ಅಭಿಮಾನಿಗಳು ಜಮಾವಣೆಗೊಂಡಿದ್ದಾರೆ ಇದು ನೇರ ದೃಶ್ಯಾವಳಿಯನ್ನು ನಿಮಗೆ ತೋರಿಸ್ತಾ ಇದ್ದೀವಿ ನಾವು ಎಸ್ ನೋಡಿ ಒಂದು ಕಡೆ ಅಭಿಮಾನಿಗಳು ಹೊರಗಡೆ ಬರ್ತಾ ಇದ್ರೆ ಮತ್ತೊಂದು ಕಡೆ ಗ್ರೌಂಡ್ ನಲ್ಲಿ ಈಗಾಗಲೇ ಆರ್ಸಿಬಿ ಪ್ಲೇಯರ್ಸ್ ಜೊತೆಗೆ ಮುಂಬೈ ಇಂಡಿಯನ್ಸ್ ಆಟಗಾರರು ಪ್ರಾಕ್ಟೀಸ್ ಮಾಡ್ತಾ ಇರುವಂತದ್ದು ಕೂಡ ನಾವು ಗಮನಿಸಬಹುದು ಎಸ್ ನೋಡಿ ಈ ಬಾರಿ ಕಪ್ ನಮ್ಮದೇ ಅಂತ ಹೇಳಿ ಜಯ ಘೋಷಗಳು ಕೂಡ ಮೊಳಗ್ತಾ ಇವೆ ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ರೂಪೇಶ್ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ ರೂಪೇಶ್ ಆರ್ಸಿಬಿಯ ಮೊದಲ ಪಂದ್ಯ ಇವತ್ತು ಹೇಗಿದೆ ಕ್ರೇಜ್ ರಾಮ ಇವತ್ತು ಚಿನ್ನಸ್ವಾಮಿ ಮೈದಾನದಲ್ಲೇ ಮೊದಲ ಮ್ಯಾಚ್ ಯಾಕಂದ್ರೆ ಆರ್ಸಿಬಿ ಮತ್ತೆ ಮುಂಬೈ ಇಂಡಿಯನ್ಸ್ ನಡುವಿನ ಮೊದಲ ಮ್ಯಾಚ್ 2023ರ ಈ ಒಂದು ಸೀಸನ್ ನ ಮೊದಲ ಮ್ಯಾಚ್ ನಡೀತಾ ಇದೆ ಹೀಗಾಗಿ ಸಾಕಷ್ಟು ಫ್ಯಾನ್ಸ್ ನೀವು ನೋಡ್ತಾ ಇದ್ದೀರಿ ದೊಡ್ಡ ಮಟ್ಟಕ್ಕೆ ಕ್ರೌಡ್ ನಿಮ್ಗೆ ಕಂಡು ಬರ್ತಾ ಇದೆ ಇನ್ನೇನು ಮ್ಯಾಚ್ ಶುರುವಾಗಬೇಕು ಆ ಪ್ರಮಾಣದಲ್ಲಿ ಕ್ರೌಡ್ ನಿಮಗೆ ಚಿನ್ನಸ್ವಾಮಿ ಮೈದಾನದ ಮುಂಭಾಗದಲ್ಲಿ ಕಾಣಿಸ್ತಕ್ಕಂಥದ್ದು ಅದೇ ರೀತಿಯಾಗಿ ಸಾಕಷ್ಟು ಜನ ಫ್ಯಾನ್ಸ್ ಇಲ್ಲಿ ನಿಮ್ಗೆ ಕಾಣಿಸ್ತಾರೆ ಯಾಕಂದ್ರೆ ಎಲ್ಲರೂ ಕೂಡ ಆರ್ಸಿಬಿ ಫ್ಯಾನ್ಸ್ ಇಲ್ಲಿ ಎಲ್ಲರೂ ಕೂಡ ಚೇರ್ ಅಪ್ ಮಾಡ್ತಾ ಇದ್ದಾರೆ ಅದು ನಡುವೆ ಎಲ್ಲೋ ಒಂದು ಕಡೆಗೆ ಮುಂಬೈ ಇಟ್ಕೊಳ್ತಾ ಇದ್ದಾರೆ ವಾಯ್ಸ್ ಕೂಡ ಕೇಳಿಸ್ತಿದೆ ಆ ರೀತಿ ಅವರ ಅಭಿಮಾನವನ್ನು ತೋರಿಸ್ತಾ ಇದ್ದಾರೆ ರೂಪೇಶ್ ಅಭಿಮಾನಿಗಳನ್ನ ಮಾತನಾಡಿಸುವಂತ ಪ್ರಯತ್ನ ಮಾಡಬಹುದಾ ಈ ಸಂದರ್ಭದಲ್ಲಿ ನಾವಿಲ್ಲಿ ಮಾತಾಡಿಸುವಂತ ಪ್ರಯತ್ನ ಮಾಡ್ತೇವೆ ಇವತ್ತು ಇವತ್ತು ಮ್ಯಾಚ್ ಏನಾಗ್ಬೋದು ಅನ್ಸುತ್ತೆ ಇವತ್ತು ಪಕ್ಕ ಆರ್ಸಿಬಿ ವಿರಾಟ್ ಕೊಹ್ಲಿ ಮ್ಯಾನ್ ಆಫ್ ದಿ ಮ್ಯಾಚ್ ಇವತ್ತು ಮ್ಯಾಚ್ ಆಕ್ಚುಲಿ ಇವತ್ತು ಮೂರು ವರ್ಷಗಳ ಬಳಿಕ ಬೆಂಗಳೂರು ಆಗ್ತಾ ಇದೆ ಆರ್ಸಿಬಿ ಮ್ಯಾಚ್ ಏನ್ ಅನ್ಸ್ತದೆ ಸೊ ಎಕ್ಸೈಟ್ ಆಗ್ತಿದೆ ಈ ಮ್ಯಾಚ್ ನೋಡಕ್ಕೆ ತುಂಬಾ ಖುಷಿ ಆಗ್ತಿದೆ ಟಿಕೆಟ್ ಸಿಕ್ಕಿಲ್ಲ ಆದ್ರೂ ನೋಡಕ್ ಅಂತ ಬಂದಿದೀವಿ ಬ್ಲಾಕ್ ಅಲ್ಲಿ 3000 ರೂಪಾಯಿ ಹೇಳ್ತಾರೆ ಟಿಕೆಟ್ ನ ಮನೆಗೆ ಟಿವಿ ನೋಡ್ತೀವಿ ಸರಿ ಬಾಸ್ 100 ಅವ್ರು ಏನೇ ಹೇಳಿದ್ರು ಮುಂಬೈ ವಿನ್ ಆಗೋದು ಇವತ್ತು ಎಷ್ಟೊತ್ತಿದ್ರು ಮುಂಬೈ ವಿನ್ ಆರ್ಸಿಬಿ ಮತ್ತೆ ಮುಂಬೈ ಫೈಟ್ ಆಗ್ತಾ ಇದೆ ಯಾಕಂದ್ರೆ ಒಳಭಾಗದಲ್ಲಿ ಒಂದಿತ್ತು ಫೈಟ್ ಆದ್ರೆ ಹೊರಗಡೆ ಫ್ಯಾನ್ಸ್ ವಾರ್ ಆಗ್ತಾ ಇದೆ ಆದ್ರೆ ಆರ್ಸಿಬಿ ಅತ್ತಕ್ಕೆ ಸತತವಾಗಿ ಒಟ್ಟಾರಾಗಿ ಮೂರು ಮ್ಯಾಚ್ ಮುಂಬೈ ಇಂಡಿಯನ್ಸ್ ವಿರುದ್ಧದ ಮೂರು ಮ್ಯಾಚ್ ವಿನ್ ಆಗಿದೆ ಮತ್ತೊಂದು ಡಿಫ್ರೆಂಟ್ ಆರ್ಟ್ ಅಲ್ಲಿ ತೋರಿಸ್ತಾ ಹೋಗ್ತೇವೆ ವಿರಾಟ್ ಕೊಹ್ಲಿ ಆ ಒಂದು ಆರ್ಟ್ ಅನ್ನ ಕೂಡ ಮಾಡ್ಕೊಂಡು ಬಂದಿದ್ದಾರೆ ಸರ್ ಇಲ್ಲಿಂದ ಬಂದಿದ್ದಾರೆ ಮೇ ಅರ್ಜುನ್ ನಾಥ್ ರಾತ್ ವಿರಾಟ್ ಕೊಹ್ಲಿ ಬನಾಯ ಅಮ್ ಚಾತಾ ವಿರಾಟ್ ಕೊಹ್ಲಿ ಆ ಬೆಂಗಳೂರು ಜಿತೆ ಜೈ ಕರ್ನಾಟಕ ಜೈ ಇಂಡಿಯಾ ಈ
विशाल कप नमदे अंत याकंद्रे सतत बारी मुंबई इंडियन्स विरुद्ध नम आर सी बी मैच ऐसे हिगी साकु जोश सविकू दिन बढ़िक चिन्नस्वामी मैदान अब बेंगलूरी बेंगलूर रॉयल चैलेंजर्स आर सी बी मैच आगता है हिगी दौड़ मटदली क्रेज इतना हेलबू राम ओके ओके थैंक यू रूपेश।